ಪ್ರೈಸ್ ಲಾರ್ಡ್. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆರೆಮೀಯ 31ನೇ ಅಧ್ಯಾಯ 34ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಾನು ಅವರ ಅಪರಾಧವನ್ನು ಕ್ಷಮಿಸಿ ಅವರ ಪಾಪವನ್ನು ನನ್ನ ನೆನಪಿಗೆ ಎಂದಿಗೂ ತರುವುದಿಲ್ಲ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನಾತ್ಮನ ಮುಂಜಾನೆ ವೇಳೆಯಲ್ಲಿ ಆತನ ನಮ್ಮೊಟ್ಟಿಗೆ ಈ ರೀತಿಯಾಗಿ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ನಾನು ಅವರ ಅಪರಾಧವನ್ನ ನಾನೇನ್ ಮಾಡುವವನಾಗಿದ್ದೇನೆ, ಕ್ಷಮಿಸುವವನಾಗಿದ್ದೇನೆ. ನನ್ನ ಜನರು ಮಾಡಿದಂತಹ ಅಪರಾಧಗಳು, ನನ್ನ ಮಕ್ಕಳು ಮಾಡಿರುವಂತಹ ಪಾಪಗಳನ್ನು ನಾನು ಏನ್ ಮಾಡುವವನಾಗಿದ್ದೇನೆ, ಕ್ಷಮಿಸುವವನಾಗಿದ್ದೇನೆ. ಅಷ್ಟು ಮಾತ್ರವಲ್ಲ, ನಾನು ಆ ಅಪರಾಧಗಳನ್ನ ತಪ್ಪುಗಳನ್ನ ನನ್ನ ನೆನಪಿಗೆ ನಾನು ಏನ್ ಮಾಡುವುದಿಲ್ಲ, ಕೊಂಡು ಬರುವುದಿಲ್ಲ ಎಂದು ಕರ್ತನಾತ್ಮನ ಮುಂಜಾನೆ ವೇಳೆಯಲ್ಲಿ ಆತನ ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಜನರು ನಾವು ಮಾಡುವಂತಹ ಅಪರಾಧಗಳನ್ನ ತಪ್ಪುಗಳನ್ನ ಅವ್ರೇನ್ ಮಾಡುವವರಾಗಿದ್ದಾರೆ, ನೆನಪಿನಲ್ಲಿ ಇಟ್ಟುಕೊಂಡು ಪದೇ ಪದೇ ಅವ್ರು ನಮ್ಮನ್ನ ಹಂಗಿಸುವವರಾಗಿದ್ದಾರೆ. ನೀನ್ ಈ ರೀತಿಯಾಗಿರುವಂತಹ ಅಪರಾಧವನ್ನ ಮಾಡದೆ, ನೀನ್ ತಪ್ಪನ್ನ ಮಾಡದೆ ಎಂದು ಪದೇ ಪದೇ ಅವ್ರೇನ್ ಮಾಡುವವರಾಗಿದ್ದಾರೆ, ನೆನಪು ಮಾಡಿಕೊಳ್ಳುವವರಾಗಿದ್ದಾರೆ. ಆದರೆ ನಮ್ಮ ದೇವರು ನಾವು ಮಾಡಿರುವಂತಹ ಪಾಪಗಳನ್ನ, ನಮ್ಮ ಅಪರಾಧಗಳನ್ನ ತೊಳೆದು ಬಿಟ್ಟು ಅದನ್ನ ಕ್ಷಮಿಸಿ ಬಿಟ್ಟು ಆತನ ಏನ್ ಮಾಡುವುದಿಲ್ಲ, ನೆನಪಿಗೆ ಕೊಂಡು ಬರುವುದಿಲ್ಲ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಮಾತನಾಡುವವರಾಗಿದ್ದಾರೆ. ನಾವು ಇವತ್ತು ಕರ್ತನಿಗೆ ವಿರೋಧವಾಗಿ ಎಷ್ಟೇ ವಿರೋಧವಾಗಿ ತಪ್ಪುಗಳನ್ನ ಮಾಡಿರಬಹುದು, ಎಷ್ಟೇ ತಪ್ಪುಗಳನ್ನ ಅಪರಾಧಗಳನ್ನ ದೇವರಿಗೆ ವಿರೋಧವಾಗಿ ಕೊಂಡು ಬಂದಿರಬಹುದು. ಆದರೆ ದೇವರು ಏನ್ ಮಾಡುವವರಾಗಿದ್ದಾರೆ, ಅವುಗಳನ್ನ ಕ್ಷಮಿಸುವವರಾಗಿದ್ದಾರೆ. ದೇವರೇ, ನಾನು ಈ ರೀತಿಯಾದ ಒಂದು ಅಪರಾಧವನ್ನ ಮಾಡಿದೆ, ನನ್ನ ಕ್ಷಮಿಸು ಸ್ವಾಮಿ, ನಿನ್ನ ರಕ್ತದಿಂದ ನನ್ನ ತೊಳೆದು ಪರಿಶುದ್ಧ ಮಾಡು ದೇವರೇ ಅಂತ ಹೇಳುವಾಗ, ಪೂರ್ವಕ್ಕೂ ಪಶ್ಚಿಮಕ್ಕೂ ಎಷ್ಟು ದೂರವೋ ಅಷ್ಟು ದೂರ ನಮ್ಮ ಅಪರಾಧಗಳನ್ನ, ತಪ್ಪುಗಳನ್ನ, ಪಾಪಗಳನ್ನ ಆತನ ಏನ್ ಮಾಡುವವನಾಗಿದ್ದಾನೆ, ತೆಗೆದಾಕುವವನಾಗಿದ್ದಾನೆ, ನಮ್ಮನ್ನು ಶುದ್ಧೀಕರಿಸುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ದೇವರೇ, ನಮ್ಮ ಅಪರಾಧಗಳು ನೀನು ಕ್ಷಮಿಸಿ ನಿನ್ನ ನೆನಪಿಗೆ ತೆಗೆದುಕೊಂಡು ಬರುವುದಿಲ್ಲ ಅಂತ ನೀನು ಹೇಳಿದ್ಯಾ. ಅದೇ ಪ್ರಕಾರವೇ ನಮ್ಮ ತಪ್ಪುಗಳನ್ನ, ನಮ್ಮ ಪಾಪಗಳನ್ನ ನೀನು ಕ್ಷಮಿಸಿ ದೇವರೇ, ಪೂರ್ವಕ್ಕೂ ಪಶ್ಚಿಮಕ್ಕೂ ಎಷ್ಟು ದೂರವೋ ಅಷ್ಟು ದೂರ ನಮ್ಮ ಅಪರಾಧ ಪಾಪಗಳು ನೀನು ತೆಗೆದಾಕು. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.